ಕಾರ್ ಬಂತು, ಚಿಕ್ಕಪ್ಪ ಬಂದ್ರು ಅನ್ಸುತ್ತೆ. ಈಗ ನೀನ್ ಬರ್ತಾ ಇರೋದು ಈ ಮನೆಗ್ ಮಾತ್ರ ಅಲ್ಲ ಪಂಚಮಿ, ನನ್ನ ಜೀವನಕ್ ಕೂಡ ಮನಸ್ಫೂರ್ತಿಯಾಗಿ ವೆಲ್ಕಮ್ ಮಾಡ್ತಾ ಇದ್ದೀನಿ. ಸಂತೋಷವಾಗಿ ಬಾ ಬಾ ಪಂಚಮಿ. ಪ್ರೀತಿಯಿಂದ ಸ್ವಾಗತಿಸ್ತಿದ್ದೀರ, ನಾನು ದ್ವೇಷದಿಂದ ಕಾಲಿಡ್ತಿದ್ದೀನಿ. ಆದ್ರೆ ಪ್ರೀತಿ ಗೆಲ್ಲೋದಕ್ಕೆ ಅವಕಾಶನೇ ಇಲ್ಲ, ಹಾಗೆ ದ್ವೇಷ ಸೋಲೋ ಮಾತೇ ಇಲ್ಲ. ಇನ್ಮೇಲೆ ಈ ಮನೇಲಿ ಸಂತೋಷಕ್ಕೆ ಜಾಗನೇ ಇರೋದಿಲ್ಲ. ಪಂಚಮಿ ನಡಿ. ಚಿಕ್ಕಪ್ಪ ಬಂದ್ಬಿಟ್ರು. ಚಿಕ್ಕಮ್ಮ ಚೆನ್ನಾಗಿದ್ಯಾ ಪುಟ್ಟ? ನೀನ್ ಬಂದ್ಬಿಟ್ಟೆ ಅಲ್ವಾ, ಇನ್ಮೇಲೆ ನಾನ್ ಚೆನ್ನಾಗೇ ಇರ್ತೀನಿ. ಬನ್ನಿ ಚಿಕ್ಕಮ್ಮ. ಪಂಚಮಿ ನಿಲ್ಲು. ಶಬರಿ ಇಲ್ಬಾ. ನಡೀರಮ್ಮ ನಡೀರಿ. ಏನೋ ಮೋಕ್ಷ? ಏನ್ ಶಬರಿ, ದೃಷ್ಟಿ ತೆಗೆಯೋದು ಆರ್ತಿ ಅಲ್ಲ ಇಲ್ವಾ? ಒಂದ್ ನಿಮಿಷ ಮೋಕ್ಷ. ಯಾವಾಗ್ಲೋ ನಡೆದು ಹೋಗಿರೋ ಮದ್ವೆಗೆ ಈಗ ಮೇಳ ಅವಶ್ಯಕತೆ ಇದೆಯಾ ಮೋಕ್ಷ? ನೀವೇನಾದ್ರೂ ಹೊಸ ಜೋಡಿನಾ? ಹೌದು, ಆಗ ನಮ್ದು ಮದ್ವೆ ಜೋಡಿ, ಈಗ ನಮ್ದು ಪ್ರೇಮದ ಜೋಡಿ. ಆಗ ಮದುವೆಲಿ ಲೋಕಕ್ಕೋಸ್ಕರ ಒಂದಾಗಿದ್ವಿ, ಈಗ ಪ್ರೀತಿಯಿಂದ ಮನಸ್ ಕೂಡ ಬೆರ್ತಿದೆ. ಇವಾಗ್ಲಿಂದ ನಾವು ನಿಜವಾದ ಗಂಡ ಹೆಂಡ್ತಿ. ಹೆಂಡತಿ ಬಂದಿರೋ ಖುಷಿಲಿ ಮೋಕ್ಷನ್ ಬಾಯಲ್ಲಿ ಕವಿತೆ ಬೇರೆ ಬರ್ತಾ ಇದೆ. ಅಕ್ಕ ಅದು ಕವಿತೆ ಅಲ್ಲ ಅಕ್ಕ, ಪ್ರೀತಿಯ ದಡ್ಡತನ. ಕಾಗೆ ಕಣ್ಣು ಗೂಬೆ ಕಣ್ಣು, ಮನೇಲಿರೋರ್ ದೃಷ್ಟಿ ಊರಿನ ಜನರೆಲ್ಲರೂ ದೃಷ್ಟಿನೂ ಹೋಗ್ಲಿ.